ಎಲ್ಲರಿಗೂ ನಮಸ್ಕಾರ ಎಫ್ಎಸ್ಎಲ್ ಸಿಲೆಬಸ್ ಪ್ಲೇಲಿಸ್ಟ್ ಗೆ ಸ್ವಾಗತ ಇವತ್ತಿನ ವಿಡಿಯೋದಲ್ಲಿ ನಾವು ಜನರಲ್ ಫಿಸಿಕ್ಸ್ ನ ಕಂಟಿನ್ಯೂ ಮಾಡೋಣ ಸೋ ಪ್ರಿವಿಯಸ್ ಒಂದು 6 ಟು 7 ವಿಡಿಯೋಸ್ ಅಲ್ಲಿ ಜನರಲ್ ಫಿಸಿಕ್ಸ್ ಸಿಲೆಬಸ್ ನ ನಾವು ಕವರ್ ಮಾಡ್ತಾ ಬರ್ತಿದೀವಿ ಸೋ ಅದರಲ್ಲಿ ಇದೊಂದು ಕಂಟಿನ್ಯೂಡ್ ಪಾರ್ಟ್ ಅಂತ ಹೇಳಬಹುದು ಸೋ ಆಲ್ರೆಡಿ ನಾವು ಎಲೆಕ್ಟ್ರಾನಿಕ್ಸ್ ಸಿಲೆಬಸ್ ನ ಕವರ್ ಮಾಡಿದೀವಿ ಕಂಪ್ಲೀಟ್ ಆಗಿ ಮತ್ತೆ ಕಂಪ್ಯೂಟರ್ ಸೈನ್ಸ್ ಅಂದ್ರೆ ಬೇಸಿಕ್ಸ್ ಆಫ್ ಕಂಪ್ಯೂಟರ್ಸ್ ಆ ಪ್ಲೇಲಿಸ್ಟ್ ಕೂಡ ಆಲ್ರೆಡಿ ಕ್ರಿಯೇಟ್ ಆಗಿದೆ सो कंप्लीट सिलेबस ना अपलोड मारी दी जस्ट न्यू प्लेलिस्ट ना चेक मारी अथवा डिस्क्रिप्शन अल्ली लिंक इरुत्ते गाइस अदना क्लिक मार बिटू निवो प्लेलिस्ट अल्ली रों ता एल्ला वीडियोस ना वाच मार बोलो सो इलेक्ट्रॉनिक्स अल्ली अराउंड 103 वीडियोस इदे सो ओंदिष्टु प्रोग्रामिंग वीडियोस इरुत्ते बट अदक्के हेडिंग एक्चुअली गाइस वायरलेस पीएसआई कर्नाटक अंत इदे अदरल्ली एल्लावु इलेक्ट्रॉनिक्स सिलेबस ना अपलोड मारी दी राइट सो निवु जस्ट अदना रेफर माडिद्रे ई ओंदु एग्जाम्स गे साकागुवष्टु ಇದಕ್ಕೆ ಟೆಸ್ಟ್ ಬೇಕು ಅದಕ್ಕಿಂತ ಜಾಸ್ತಿನೇ ಎಲೆಕ್ಟ್ರಾನಿಕ್ ಸಿಲೆಬಸ್ ನ ನಾವು ಕವರ್ ಮಾಡಿದೀವಿ ಸೋ ಅದರಲ್ಲಿ ಇನ್ಕ್ಲೂಡಿಂಗ್ ಪ್ರಾಬ್ಲಮ್ಸ್ ಥಿಯರಮ್ಸ್ ಎಲ್ಲವೂ ಇದೆ ಬಟ್ ನಿಮಗೆ ಎಷ್ಟು ಬೇಕೋ ಅದನ್ನ ಆ ಒಂದು ಪ್ಲೇಲಿಸ್ಟ್ ಅಲ್ಲಿ ವಾಚ್ ಮಾಡಬಹುದು ಓಕೆ ಸೋ ಆಲ್ರೆಡಿ ಎಲೆಕ್ಟ್ರಾನಿಕ್ಸ್ ಕವರ್ ಆದಂಗ ಆಗಿದೆ ಕಂಪ್ಯೂಟರ್ ಸೈನ್ಸ್ ಕೂಡ ಕವರ್ ಆಗಿದೆ ಇವಾಗ ಫಿಸಿಕ್ಸ್ ಕವರ್ ಮಾಡ್ತಿದೀವಿ ಇನ್ನು 2 ದಿನದಲ್ಲಿ ಕೆಮಿಸ್ಟ್ರಿ ಮತ್ತೆ ಬಯಾಲಜಿ ಕೂಡ ನಾವು ಅಪ್ಲೋಡ್ ಮಾಡ್ತಿದೀವಿ ಓಕೆ ಸೋ ಇಷ್ಟ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಗೈಸ್ सो मोदलने प्रश्ने विच आफ द फॉलोइंग स्टेटमेंट इज करेक्ट इन केस आफ अडियाबायोटिक एक्सपांशन अंत अडियाबायोटिक एक्सपांशन यहा वो स्टेटमेंट करेक्ट आगे फिट आगते अंत डब्ल्यू इज जीरो यू इज नेगेटिव यू इज जीरो यू इज पॉजिटिव अंत सो वंदने प्रश्ने के सरियादं आय्के ऑप्शन बी आगते यू इज नेगेटिव अडियाबायोटिक यावदे ओंदु एक्सपांशन यू वैल्यू यावागलू नेगेटिव इरुत्ते एरडने प्रश्ने The velocity of a particle executing SHM is dash at its mean position. Anta ondu particle na velocity SHM condition alli iddaga okay so SHM condition iddaga ondu important ondu feature na adu express madutte okay so adu yavudu anta ee ondu question mukantara kelthidare so zero minimum infinity maximum anta naalku aayke ide so idakke option d sariyadanta aayke agutte that is मैक्सिमम मूरने प्रश्ने द प्रोसेस बाय विच एन अल्टरनेटिंग करंट इज कन्वर्टेड इनटू डायरेक्ट करंट इज कॉल्ड एसी करंट ना डीसी करंट आगि कन्वर्ट माडुवंतद्दु प्रक्रियेना एनु अंत करितीवि रेक्टिफिकेशन एम्प्लिफिकेशन करंट एम्प्लिफिकेशन प्यूरिफिकेशन अंत सो इदरल्लि निमगेल्लरिगू गोत्तु रेक्टिफिकेशन अंत करितीवि सो इदरल्लि हाफ वेव रेक्टिफायर इरुत्ते फुल वेव इरुत्ते ब्रिज रेक्टिफायर इरुत्ते आमेले वेन ब्रिज रेक्टिफायर अंत बरुत्ते सो रेक्टिफिकेशन अंदरे बेसिकली अल्टरनेटिंग करंट ना डायरेक्ट करंटे कन्वर्ट माडोदु सो याव तर नडेयुत्ते प्रोसेस अंदरे सो इदु ओंदु अल्टरनेटिंग करंट इरुत्ते अल्टरनेटिंग अंदरे पॉजिटिव नेगेटिव साइकल एरडु इरुवंत करंट ओके सो इदु ओंदु रेफरेंस एक्सिस इदे अंदरे अदरल्ली एल्लव पॉजिटिव नेगेटिव इरुत्ते इदु ओंदु रेक्टिफिकेशन यूनिट अंत तिळ्कोळ्ळि सो इदन्न नावु आर अंत रिप्रेजेंट माडबहुदु सो इदरिंद होरगडे बरुवंत आउटपुट याव तर इरुत्ते सो जस्ट अदु ई तर इरुत्ते गाइस सो अदरली ओनली पॉजिटिव साइकल्स मात्र इरुत्ते इदु फुल वेव रेक्टिफायर आयता सो इदर बग्गे नावु कंप्लीट आगि इलेक्ट्रॉनिक सिलेबस अल्ली डिस्कस माडिदीवि सो विथ डायग्राम आमेले जस्ट नीवु ए टू जेड अदर बग्गे हाफ वेव रेक्टिफायर अंद्रे एनु फुल वेव अंद्रे एनु आमेले ब्रिज रेक्टिफायर याव तर इरुत्ते याव तर वर्क आगुत्ते डायोड्स याव तर इरुत्ते सो इदनेल्लदर बग्गे नावु कंप्लीट आगि हेळ्ता होगिदीवि सो प्लीज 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 इलेक्ट्रॉनिक्स प्लेलिस्ट लिंक डिस्क्रिप्शन अदान नोड़ी अद्र मेल मैक्सिमम क्वेश्चन्स बरते गाइस इन एफ एस एल एग्जाम आगे टेक्निकल क्वेश्चन जास्ति केतर सो प्लीज नम कड़ी काइंड सजेशन प्लेलिस्ट कंप्लीट नोड़ी निम्न करेक्ट अर्थ आगते कंप्लीट आगे ट्यूटोरियल अदर आयता सो अदे ना जास्ति ओदी इलेक्ट्रॉनिक्स मत कंप्यूटर्स बैठे प्लेलिस्ट खंडित चेक ओके सो नेक्स्ट प्रश्न हो नाल्कने प्रश्ने थ्रू विच मोड आफ् वेव प्रोपगेशन आर् द रेडियो वेव्स सेंट फ्रम वन प्लेस टू अनदर प्लेस ओके सो रेडियो वेव्स ना वन प्लेस इन प्लेस के कल्स मोड अरे विधान मूलक कल्स्ती ग्राउंड वेव प्रोपगेशन स्पेस वेव प्रोपगेशन स्काय वेव प्रोपगेशन आल आफ दि अबोव सो इन डिफरेंस ग्राउंड वेव प्रोपगेशन स्काय वेव प्रोपगेशन मत स्पेस वेव प्रोपगेशन अरे ग्राउंड वेव प्रोपगेशन एक्चुअली गाइस वाकी टॉकी यूज आगते सो वाकी टॉकी अंदर इलोंद वाकी टॉकी इदे इनोंद वाकी इदे सो पोलिस अधिकारी अवर हत्र इरुत्ते नोडी ओके सो आवाग नावु सिग्नल एनु बिडतीवि अदु नेलद मेलेने होगुत्ते
ಸೊ ನೆಲದ ಮೇಲೇನೆ ಬೌನ್ಸ್ ಆಗ್ತಾ ಆಗ್ತಾ ಹೋಗಿ ಈ ಒಂದು ವಾಕಿ ಇನ್ನೊಂದು ವಾಕಿಗೆ ರೀಚ್ ಆಗುತ್ತೆ. ಸೊ ಅದಕ್ಕೇನೆ ವಾಕಿ ಟಾಕಿಯಲ್ಲಿ ಮಾತಾಡ್ತಿರುವಾಗ ತುಂಬ ನಾಯ್ಸ್ ಬರುತ್ತೆ, ಏನಕ್ಕಂದರೆ ನೆಲದ ಮೇಲೆ ಸಿಗ್ನಲ್ ಟ್ರಾವೆಲ್ ಆಗಿರೋದ್ರಿಂದ ಎಲ್ಲ ಕಡೆ ಡಿಸ್ಟರ್ಬೆನ್ಸ್ ಇರುತ್ತೆ. ಅದನ್ನು ನಾವು ಗ್ರೌಂಡ್ ವೇವ್ ಪ್ರೊಪಗೇಷನ್ ಅಂತ ಕರಿತೀವಿ. ಸೊ ಇವಾಗ ನಿಮಗೆ ಗ್ರೌಂಡ್ ವೇವ್ ಅಂದರೆ ಏನಂತ ಗೊತ್ತಾಯಿತು. ಸ್ಪೇಸ್ ವೇವ್ ಪ್ರೊಪಗೇಷನ್ ಅಂದರೆ ಇಲ್ಲೊಂದು ಸ್ಯಾಟಲೈಟ್ ಇರುತ್ತೆ, ಇಲ್ಲೊಂದು ಸ್ಯಾಟಲೈಟ್ ಇರುತ್ತೆ, ಈ ಸ್ಯಾಟಲೈಟು ಸಿಗ್ನಲ್ನ ಇಲ್ಲಿ ಕಳಿಸುತ್ತೆ ಆಯಿತಾ. ಸೊ ಇನ್ನೊಂದು ಸ್ಯಾಟಲೈಟ್ ಅಂದರೆ ಇಲ್ಲೊಂದು ಸ್ಟೇಷನ್ ಇದೆ, ಸಾರಿ ಸ್ಯಾಟಲೈಟ್ ಅಲ್ಲ, ಬೇಸ್ ಸ್ಟೇಷನ್ ಇರುತ್ತೆ, ಇಲ್ಲೊಂದು ಬೇಸ್ ಸ್ಟೇಷನ್ ಇರುತ್ತೆ ಅಂದರೆ ಟವರು, ಎರಡು ಟವರು, ಇಲ್ಲೊಂದು ಸ್ಯಾಟಲೈಟ್ ಇರುತ್ತೆ, ಈ ಥರ ಒಂದು ಸ್ಯಾಟಲೈಟ್ ಇದೆ ಅಂತ ಅಂದ್ಕೊಳ್ಳಿ. ಈ ಸ್ಯಾಟಲೈಟು ಈ ಕಡೆಯಿಂದ ಸಿಗ್ನಲ್ ತೊಗೊಳುತ್ತೆ, ಈ ಸಿಗ್ನಲ್ನ ಈ ಬೇಸ್ ಸ್ಟೇಷನ್ಗೆ ಕೊಡುತ್ತೆ. ಸೊ ಇದು ಬ್ಯಾಂಗ್ಳೂರಲ್ಲಿ ಇದೆ ಅಂತ ಅಂದ್ಕೊಳ್ಳಿ, ಇದು ಯಾವುದೋ USA ಇದೆ ಅಂತ ಅಂದ್ಕೊಳ್ಳಿ, ಬೇರೆ ದೇಶ ಅಮೇರಿಕಾ ಇದೆ ಅಂತ. ಸೊ ಅಮೇರಿಕಾ ಮತ್ತು ಬೆಂಗಳೂರು ಇವೆರಡೂ ನಡುವೆ ಅಂದರೆ ಇಂಡಿಯಾ ಇದೆ ಅಂತ ಅಂದ್ಕೊಳ್ತಾರೆ. ಸೊ ಐ ಅಂತ ಅಂದ್ಕೊಳ್ತೀನಿ, ಇದು ಇಂಡಿಯಾ. ಇಂಡಿಯಾ ಮತ್ತು ಅಮೇರಿಕಾದ ಮಧ್ಯೆ ಒಂದು ಕಮ್ಯುನಿಕೇಷನ್ ಮಾಡಬೇಕಾಗಿದೆ, ನಿಮ್ದು ಯಾರೋ ಇರ್ತಾರೆ ರಿಲೇಷನ್ಸು, ಅವ್ರಿಗೆ ಮಾತಾಡಬೇಕಾಗಿದೆ. ಆವಾಗ ನೀವೇನು ಮಾಡ್ತೀರಾ, ಸ್ಯಾಟಲೈಟ್ ವೇವ್ ಸ್ಯಾಟಲೈಟ್ನ ಯೂಸ್ ತೊಗೋಬೇಕಾಗುತ್ತೆ, ಏನಕ್ಕಂದರೆ ಡೈರೆಕ್ಟ್ ಸಿಗ್ನಲು ಬೇರೆ ದೇಶಕ್ಕೆ ತಲುಪೋಕೆ ಸಾಧ್ಯ ಇಲ್ಲ. ಸೊ ಅಷ್ಟು ಸ್ಟ್ರೆಂತ್ ಇರೋಲ್ಲ ಸಿಗ್ನಲಲ್ಲಿ. ಸೊ ಅದಕ್ಕೆ ಇಲ್ಲಿರುವಂಥ ಬೇಸ್ ಸ್ಟೇಷನ್ ಸಿಗ್ನಲ್ನ ಸ್ಯಾಟಲೈಟಿಗೆ ಕಳಿಸುತ್ತೆ. ಈ ಸ್ಯಾಟಲೈಟು ಆ ಸಿಗ್ನಲ್ನ ರಿಸೀವ್ ಮಾಡಿಬಿಟ್ಟು ಬೇರೆ ಯಾವ ಬೇಸ್ ಸ್ಟೇಷನ್ ನಿಮ್ಮ ಯೂಸರ್ಗೆ ಸಮೀಪ ಆಗುತ್ತೋ ಅದಕ್ಕೆ ಅದನ್ನು ಟ್ರಾನ್ಸ್ಫರ್ ಕೊಡುತ್ತೆ. ಓಕೆ, ಸೊ ಇದನ್ನು ಸ್ಪೇಸ್ ವೇವ್ ಪ್ರೊಪಗೇಷನ್ ಅಂತ ಕರಿತೀವಿ. ಇನ್ನೊಂದು ಇರುತ್ತೆ ಸ್ಕೈ ವೇವ್ ಪ್ರೊಪಗೇಷನ್ ಅಂತ. ಓಕೆ, ಸೊ ಇದರಲ್ಲಿ ಏನು ಡಿಫ್ರೆನ್ಸ್ ಇದೆ, ಇದರಲ್ಲಿ ಒಂದೇ ಡಿಫ್ರೆನ್ಸ್ ಇರುತ್ತೆ ಗೈಸ್. ಸೊ ವಾತಾವರಣದಲ್ಲಿ ಡಿಫ್ರೆಂಟ್ ಲೇಯರ್ಸ್ ಇರುತ್ತೆ ಅಂತ ಗೊತ್ತು ನಮಗೆ. ಓಕೆ, ಸೊ ಟ್ರಾಟೋಸ್ಫಿಯರು, ಮೆಸೋಸ್ಫಿಯರು, ಎಕ್ಸೋಸ್ಫಿಯರು, ಎಂಡೋಸ್ಫಿಯರು ಅಂತ ಇರುತ್ತೆ. ಸೊ ಆವಾಗ ಇನ್ನೊಂದು ಬರುತ್ತೆ ಇಲ್ಲಿ ಅಯೋನೋಸ್ಫಿಯರ್ ಅಂತ, ಸೊ ಮಧ್ಯದಲ್ಲಿ ಬರುತ್ತೆ, ನಿಮ್ಗೆ ಗೊತ್ತಲ್ಲ. ಓಕೆ, ಸೊ ಇದು ಒಂದು ಅಯೋನೋಸ್ಫಿಯರ್ ಇರುತ್ತೆ. ಓಕೆ, ಸೊ ಆವಾಗ ಇಲ್ಲೊಂದು ಬೇಸ್ ಸ್ಟೇಷನ್ ಇರುತ್ತೆ, ಸೇಮ್ ಸಿನಾರಿಯೋ ಅಂದ್ಕೊಳ್ಳಿ, ಬಟ್ ಇದು ಬೇರೆ ದೇಶದಲ್ಲಲ್ಲ, ನಮ್ಮ ದೇಶದಲ್ಲೇ ಕಮ್ಯುನಿಕೇಷನ್ ಮಾಡೋಕೆ ಯೂಸ್ ಮಾಡ್ತೀವಿ ನಾವು ಅದನ್ನು. ಓಕೆ, ಸೊ ಸಮೀಪ ನಮ್ಮ ದೇಶ, ನಮ್ಮ ಸುತ್ತಮುತ್ತ ಪಾಕಿಸ್ತಾನ ಇದೆ, ಬಾಂಗ್ಲಾದೇಶ ಇದೆ, ಶ್ರೀಲಂಕಾ ಇದೆ, ಅಫ್ಘಾನಿಸ್ತಾನ್ ಇದೆ, ಭೂತಾನ್ ಇದೆ, ಈ ತರಹದ ದೇಶಗಳಿಗೆ ಕಮ್ಯುನಿಕೇಟ್ ಮಾಡಬೇಕಂದ್ರೆ ಇಲ್ಲಿಂದ ಸಿಗ್ನಲ್ನ ನಾವು ಬಿಡ್ತೀವಿ, ಈ ಸಿಗ್ನಲ್ಲು ಈ ಅಯೋನೋಸ್ಫಿಯರ್ ಮುಟ್ಟುತ್ತೆ. ಅಯೋನೋಸ್ಫಿಯರ್ ಮುಟ್ಟಿದ ಮೇಲೆ ಬೌನ್ಸ್ ಬ್ಯಾಕ್ ಆಗಿ, ಈ ಒಂದು ಅಯೋನೋಸ್ಫಿಯರಿಂದ ಬೌನ್ಸ್ ಬ್ಯಾಕ್ ಆಗಿ ಬೇರೆ ಒಂದು ಬೇಸ್ ಸ್ಟೇಷನ್ನ ತಲುಪುತ್ತೆ. ಇದು ನಾನ್ ಲೈನ್ ಆಫ್ ಸೈಟ್ ಕಮ್ಯುನಿಕೇಷನ್ ಇದ್ದಾಗ. ಸೊ ಈ ತರನಾದಂಥ ಕಮ್ಯುನಿಕೇಷನ್ಸಲ್ಲಿ ನಾವು ಅದನ್ನು ಸ್ಕೈ ವೇವ್ ಪ್ರೊಪಗೇಷನ್ ಅಂತ ಕರಿತೀವಿ. ಓಕೆ, ಸೊ ಇವಾಗ ಕ್ಲಿಯರ್ ಆಯಿತಾ, ಗ್ರೌಂಡ್ ವೇವ್ ಪ್ರೊಪಗೇಷನ್ ಅಂದ್ರೇನು, ಸ್ಪೇಸ್ ವೇವ್ ಅಂದ್ರೇನು, ಸ್ಕೈ ವೇವ್ ಅಂದ್ರೇನು. ಸೊ ಇದೇ ಒಂದು ಕ್ವಶನಲ್ಲಿ ನಾಲ್ಕು ಕ್ವಶನ್ಸ್ನ ನಾವು ಕವರ್ ಮಾಡಿದ್ದೀವಿ ಗೈಸ್, ರೈಟ್? ಸೊ ಇಸ್ಂಟ್ ಇಟ್ ಗ್ರೇಟ್, ರೈಟ್? ಓಕೆ, ಸೊ ಇದಕ್ಕೆ ಸರಿಯಾದಂಥ ಆಯ್ಕೆ ಯಾವುದಾಗುತ್ತೆ? ಸೊ ಅಫ್ಕೋರ್ಸ್ ಇಲ್ಲಿವರೆಗೂ ನಿಮ್ಗೆ ಅರ್ಥ ಆಗಿರುತ್ತೆ, ನಾಲ್ಕನೇ ಪ್ರಶ್ನೆಗೆ ಸರಿಯಾದಂಥ ಆಯ್ಕೆ ಆಪ್ಷನ್ ಡಿ ಆಗುತ್ತೆ. ಇವೆಲ್ಲವೂ ಕಮ್ಯುನಿಕೇಷನ್ಗೆ ಯೂಸ್ ಆಗುವಂತಹ ವಿಧಾನಗಳೇ ಆಗಿದೆ. ಸೊ ಎಲ್ಲವನ್ನ ಯೂಸ್ ಮಾಡ್ಬೋದು ನಾವು ಅಂತ. ಓಕೆ, ರೈಟ್. ಸೊ ನೆಕ್ಸ್ಟ್ ಪ್ರಶ್ನೆ ಹೋಗೋಣ. ವಾಟ್ ಈಸ್ ದ ಡೈಮೆನ್ಷನಲ್ ಫಾರ್ಮುಲಾ ಫಾರ್ ದ ಯೂನಿವರ್ಸಲ್ ಗ್ರಾವಿಟೇಷನಲ್ ಕಾನ್ಸ್ಟಂಟ್? ಯೂನಿವರ್ಸಲ್ ಗ್ರಾವಿಟೇಷನಲ್ ಕಾನ್ಸ್ಟಂಟ್ಗೆ ಯಾವುದು ಫಾರ್ಮುಲಾ ಯೂಸ್ ಆಗುತ್ತೆ ಅಂತ ಕೇಳ್ತಿದ್ದಾರೆ. ಸೊ ಇದು ನೆನಪಿಡಬೇಕಾದಂಥ ಒಂದು ಪ್ರಶ್ನೆಗಳು ಒಂದು ಗುಂಪಿಗೆ ಬರುತ್ತೆ. ಸೊ ಐದನೇ ಪ್ರಶ್ನೆಗೆ ಸರಿಯಾದಂಥ ಆಯ್ಕೆ ಆಪ್ಷನ್ ಎ ಆಗುತ್ತೆ. m-1, l-3, t-2. ಸೊ ಈ ತರಹದ ವಸ್ತುನಿಷ್ಠ ಪ್ರಶ್ನೆಗಳು ಕೇಳ್ತಾರೆ ಗೈಸ್. ಸೊ ಪ್ಲೀಸ್ ನೆನಪಲ್ಲಿಟ್ಕೊಳ್ಳಿ. ಓಕೆ, ಆರನೇ ಕ್ವಶನ್ಸ್. ಟೂ ಬಾಲ್ಸ್ ಆರ್ ಡ್ರಾಪ್ಡ್ ಫ್ರಾಮ್ ಹೈಟ್ಸ್ ಎಚ್ ಆ್ಯಂಡ್ 2h ರೆಸ್ಪೆಕ್ಟಿವ್ಲಿ, ವಾಟ್ ವಿಲ್ ಬಿ ದ ರೇಷಿಯೋ ಆಫ್ ಟೈಮ್ಸ್ ಟೇಕನ್ ಬೈ ದ ಬಾಲ್ಸ್ ಟು ರೀಚ್ ದ ಅರ್ತ್? ಎರಡು ಬಾಲ್ಗಳು, ಒಂದು ಎಚ್ ಅನ್ನೋ ಹೈಟಿಂದ ಡ್ರಾಪ್ ಮಾಡ್ತಿದ್ದೀವಿ, ಇನ್ನೊಂದು 2h ಅನ್ನೋ ಹೈಟಿಂದ ಡ್ರಾಪ್ ಮಾಡ್ತಿದ್ದೀವಿ. ಸೊ ಇದು ಗ್ರೌಂಡ್ ಇದೆ ಅಂತ ಅಂದ್ಕೊಳ್ಳಿ ಆಯಿತಾ. ಇದು ಗ್ರೌಂಡ್ ಇದೆ, ಎರಡು ಬಾಲ್ನ ಡ್ರಾಪ್ ಮಾಡ್ತಿದ್ದೀವಿ. ಸೊ ಒಂದು ಬಾಲ್ ಈ ಥರ ಎಚ್ ಅನ್ನೋ ಹೈಟಿಂದ ಡ್ರಾಪ್ ಮಾಡ್ತಿದ್ದೀವಿ, ಇನ್ನೊಂದು ಬಾಲು 2h ಅಂದರೆ ಇದು ಡಬಲ್ ಇರಬೇಕು ಆ್ಯಕ್ಚುಲಿ ಇದು. ಸೊ ಇದು 2h ಅಂತ ಅಂದ್ಕೊಳ್ಳಿ. ಸೊ ಇದು ಒಂದು ಎಚ್ ಅನ್ನೋ ಹೈಟಿಂದ ಡ್ರಾಪ್ ಮಾಡ್ತಿದ್ದೀವಿ. ಆವಾಗ ಈ ಟೈಮ್ ರೇಷಿಯೋ ಎಷ್ಟಿರುತ್ತೆ ಅಂತ ಕೇಳ್ತಿದ್ದಾರೆ ಅವರು. ಸೊ T1 ಮತ್ತು T2 ಇವೆರಡು ಟೈಮ್ಗಳ ರೇಷಿಯೋ ಎಷ್ಟಿರುತ್ತೆ ಅಂತ ಕೇಳ್ತಿದ್ದಾರೆ. ಸೊ ಇದಕ್ಕೆ ಆರನೇ ಪ್ರಶ್ನೆಗೆ ಸರಿಯಾದಂಥ ಆಯ್ಕೆ ಆಪ್ಷನ್ ಬಿ ಆಗುತ್ತೆ. 1:√2 ಅಂದರೆ ಎಚ್ ಇಂದ ಬೀಳ್ಬೇಕಾದ್ರೆ 1 ಸೆಕೆಂಡ್ ತೊಗೊಂಡ್ರೆ, 2h ಇಂದ ಬೀಳ್ಬೇಕಂದ್ರೆ ಆ 1 ಸೆಕೆಂಡ್ಗೆ √2 ಮಲ್ಟಿಪ್ಲೈ ಮಾಡಬೇಕಾಗುತ್ತೆ ನಾವು. ಓಕೆ, ಸೊ ಈ ತರನಂಥ ಕ್ವಶನ್ಸ್ ಕೂಡ ಡೈರೆಕ್ಟ್ ಕ್ವಶನ್ಸ್ನ ಕೇಳ್ತಾರೆ. ಸೊ ಪ್ಲೀಸ್ ಈ ತರನಂಥ ವಸ್ತುನಿಷ್ಠ ಪ್ರಶ್ನೆಗಳು ನೆನಪಲ್ಲಿಟ್ಕೊಳ್ಳಿ. ಓಕೆ, 7ನೇ ಪ್ರಶ್ನೆ. ವೆನ್ ಅ ಸ್ಪ್ರಿಂಗ್ ಈಸ್ ಸ್ಟ್ರೆಚ್ಡ್ ಬೈ 2 cm, ದ ಎನರ್ಜಿ ಸ್ಟೋರ್ಡ್ ಈಸ್ 100 J. ಇಫ್ ಇಟ್ ಈಸ್ ಸ್ಟ್ರೆಚ್ಡ್ ಫರ್ದರ್ ಬೈ 2 cm, ಇಟ್ಸ್ ಎನರ್ಜಿ ಇನ್ಕ್ರೀಸಸ್ ಬೈ. ಓಕೆ, ಸೊ ಒಂದು ಸ್ಪ್ರಿಂಗ್ನ ನಾವು ಎಳೆದಾಗ, 2 cm ಎಳೆದಾಗ 100 J ಅಷ್ಟು ಎನರ್ಜಿ ಅದರಲ್ಲಿ ಸ್ಟೋರ್ ಆಗುತ್ತೆ.
ಅದನ್ನು ಮತ್ತೆ 2 ಸೆಂಟಿಮೀಟರ್ ಎಳೆದಾಗ ಎಷ್ಟು ಎನರ್ಜಿ ಸ್ಟೋರ್ ಆಗುತ್ತೆ, ಟೋಟಲ್ ಎನರ್ಜಿ ಎಷ್ಟಿರುತ್ತೆ ಅಂತ ಕೇಳ್ತಿದ್ದಾರೆ. ಇದರಲ್ಲಿ ಆಪ್ಷನ್ಸ್ 400, 300, 500, 600 ಅಂತ ಇದೆ. ಸೊ 7ನೇ ಪ್ರಶ್ನೆಗೆ ಸರಿಯಾದಂತ ಆಯ್ಕೆ ಆಪ್ಷನ್ ಬಿ ಆಗುತ್ತೆ, 300. ಏನಕ್ಕಂದ್ರೆ ಫಸ್ಟ್ 2 ಸೆಂಟಿಮೀಟರ್ಗೆ ಅಷ್ಟು ಸ್ಟ್ರೆಸ್ ಇರಲ್ಲ ಸ್ಪ್ರಿಂಗ್ ಮೇಲೆ, ಅದಕ್ಕೆ 100 ಜೋಲ್ ಬರುತ್ತೆ. ನೆಕ್ಸ್ಟ್ 2 ಸೆಂಟಿಮೀಟರ್ ನಾವು ಎಳೆದಾಗ ಅದ್ರ ಮೇಲೆ ಆಲ್ರೆಡಿ ಒಂದು ಟೆನ್ಸೈಲ್ ಸ್ಟ್ರೆಂತ್ ಇರೋದ್ರಿಂದ ಬರೀ 100 ಮಾತ್ರ ಇನ್ಕ್ರೀಸ್ ಆಗುತ್ತೆ. ಅಂದರೆ 1:2 ನ ರೇಷೋ ಮೇಂಟೈನ್ ಮಾಡ್ತಾ ಹೋಗುತ್ತೆ, ಅದು ಸ್ಟ್ಯಾಂಡರ್ಡು. ಸೊ ಅದಕ್ಕೆ 300 ಇದಕ್ಕೆ ಸರಿಯಾದಂಥ ಆಯ್ಕೆ ಆಗುತ್ತೆ. ಓಕೆ, 8ನೇ ಪ್ರಶ್ನೆ, ಅಟ್ ವಾಟ್ ಟೆಂಪರೇಚರ್ ವಿಲ್ ದ ಸರ್ಫೇಸ್ ಟೆನ್ಷನ್ ಆಫ್ ವಾಟರ್ ಬಿ ಮಿನಿಮಮ್. ಯಾವ ಒಂದು ಟೆಂಪರೇಚರ್ಗೆ ವಾಟರ್ನ ನೀರಿನ ಮೇಲಿನ ಸರ್ಫೇಸ್ ಟೆನ್ಷನ್ ಇರುತ್ತಲ್ಲ, ಓಕೆ, ಸೊ ಅದು ಮಿನಿಮಮ್ ಆಗಿರುತ್ತೆ ಅಂತ ಕೇಳ್ತಿದ್ದಾರೆ. ಯಾವುದು, 75 ಡಿಗ್ರಿ ಸೆಲ್ಸಿಯಸ್, 35 ಡಿಗ್ರಿ ಸೆಲ್ಸಿಯಸ್, 25 ಡಿಗ್ರಿ ಸೆಲ್ಸಿಯಸ್, 15 ಡಿಗ್ರಿ ಸೆಲ್ಸಿಯಸ್. 8ನೇ ಪ್ರಶ್ನೆಗೆ ಸರಿಯಾದಂಥ ಆಯ್ಕೆ ಆಪ್ಷನ್ ಎ ಆಗುತ್ತೆ, 75 ಡಿಗ್ರಿ ಸೆಲ್ಸಿಯಸ್. ಅದಕ್ಕೆ ನೀರಿನ ಮೇಲ್ಮೈ ಸರ್ಫೇಸ್ ಟೆನ್ಷನ್ ಏನಿರುತ್ತೆ, ಕಡಿಮೆ ಇರುತ್ತೆ, ಮಿನಿಮಮ್ ಇರುತ್ತೆ. 9ನೇ ಪ್ರಶ್ನೆ, ಡಯಾಮೀಟರ್ ಆಫ್ 2 ವಾಟರ್ ಡ್ರಾಪ್ಸ್ ಆರ್ 1 ಸೆಂಟಿಮೀಟರ್ ಆ್ಯಂಡ್ 1.5 ಸೆಂಟಿಮೀಟರ್ ರಿಸ್ಪೆಕ್ಟಿವ್ಲಿ, ಫೈಂಡ್ ದ ರೇಷೋ ಆಫ್ ಎಕ್ಸಸ್ ಪ್ರೆಷರ್ ಇನ್ಸೈಡ್ ದೆಮ್. ಸೊ ಒಂದು 1 ಸೆಂಟಿಮೀಟರ್ ಡಯಾಮೀಟರ್ ಇರುವಂಥ ಒಂದು ವಾಟರ್ ಡ್ರಾಪ್ಲೆಟ್ ಇದೆ, ಇನ್ನೊಂದು 1.5 ಸೆಂಟಿಮೀಟರ್ ಇದೆ. ಹಾಗಾದರೆ ಅವುಗಳ ಪ್ರೆಷರ್, ಅವುಗಳ ಒಳಗಿರುವಂಥ ಪ್ರೆಷರ್ ಎಷ್ಟಿರುತ್ತೆ ಅಂತ ಕೇಳ್ತಿದ್ದಾರೆ. ಸೊ ಇದಕ್ಕೆ ಆಪ್ಷನ್ ಸಿ ಸರಿಯಾದಂಥ ಆಯ್ಕೆ ಆಗುತ್ತೆ. ಸೊ ಎಷ್ಟು ಡ್ರಾಪ್ನ ಸೈಜ್ ಕಮ್ಮಿ ಇರುತ್ತೆ ಗೈಸ್, ಆ್ಯಕ್ಚುಲಿ ಅಷ್ಟು ಜಾಸ್ತಿ ಅದರ ಪ್ರೆಷರ್ ಇರುತ್ತೆ. ಸೊ ಇದರಿಂದ ಜಸ್ಟ್ ಆನ್ಸರ್ನ ಗೆಸ್ ಮಾಡೋದಷ್ಟೇ, ಇದರಲ್ಲಿ ನೀವು ಕ್ಯಾಲ್ಕುಲೇಟ್ ಮಾಡೋ ಅವಶ್ಯಕತೆ ಇಲ್ಲ. 1 ಸೆಂಟಿಮೀಟರ್ ಇದೆ ಆಬ್ವಿಯಸ್ಲಿ, ಹಂಗಂದರೆ ಈ ಕಡೆ ಇರುವಂಥ ಸಂಖ್ಯೆ ಜಾಸ್ತಿ ಇರಬೇಕು. ಓಕೆ, ಸೊ ಇದರಲ್ಲಿ ನೋಡಿ ಸೇಮ್ ಇದೆ, ಇದು ಸೇಮ್ ಇದೆ, ಇದು ಆಗೋಕ್ಕೆ ಚಾನ್ಸ್ ಇಲ್ಲ. ಇದರಲ್ಲಿ ಕ್ಯಾಲ್ಕುಲೇಟ್ ಮಾಡೋಕೆ ನಿಮಗೆ ಜಾಸ್ತಿ ಡೇಟಾ ಅವ್ರು ಕೊಡಲ್ಲ, ಜಸ್ಟ್ ನಿಮ್ಮ ಒಂದು ಕಾಮನ್ ಸೆನ್ಸ್ನ ನೋಡ್ತಾರೆ, ಈ ಥರ ಅಂತ ಕ್ವಶನ್ಸೇ ಬರೋದು. ಸೊ ನಿಮಗೆ ಫಾರ್ಮುಲಾ ಯೂಸ್ ಮಾಡೋ ಅವಶ್ಯಕತೆ ಇಲ್ಲ, ಫಾರ್ಮುಲಾ ನೆನಪಿಟ್ಕೊಳ್ಳೋ ಅವಶ್ಯಕತೆ ಇಲ್ಲ. ಬಟ್ ಒಂದೇನಿದೆ, ಎಷ್ಟು ಸೈಜ್ ಕಮ್ಮಿ ಇರುತ್ತೆ ವಾಟರ್ ಡ್ರಾಪ್ಲೆಟ್ದು, ಅಟ್ ಜಾಸ್ತಿ ಪ್ರೆಷರ್ ಇರುತ್ತೆ. ಎಷ್ಟು ಜಾಸ್ತಿ ಏರಿಯಾ ಅಂದರೆ 1.5 ಸೆಂಟಿಮೀಟರ್ ಇದೆ ಅಂದರೆ ಅದು ಪ್ರೆಷರ್ ಕಡಿಮೆ ಇರಬೇಕು. ಅಂದರೆ ನನಗೆ ಈ ಕಡೆ ರೈಟ್ ಹ್ಯಾಂಡಲ್ಲಿ ಇರುವಂಥ ಸಂಖ್ಯೆ ಕಡಿಮೆ ಇರಬೇಕು. ಸೊ ಇದರಲ್ಲಿ ಜಾಸ್ತಿ ಇದೆ, ಇದು ಆಗೋಕ್ಕೆ ಚಾನ್ಸ್ ಇಲ್ಲ, ಇದರಲ್ಲಿ ಈಕ್ವಲ್ ಇದೆ, ಇದು ಆಗೋಕ್ಕೆ ಚಾನ್ಸ್ ಇಲ್ಲ. ಹಾಗಾದರೆ ಉಳಿದಿರೋದು ಒಂದೇ ಆಪ್ಷನ್ 3:2. ಇದನ್ನು ಕ್ಯಾಲ್ಕುಲೇಟ್ ಮಾಡೋದು ಹೇಗಂತ ನಿಮ್ಗೆ ಗೊತ್ತಿಲ್ಲ ಅಂದ್ರೂ ಜಸ್ಟ್ ಕಾಮನ್ ಸೆನ್ಸ್ ಯೂಸ್ ಮಾಡಿಬಿಟ್ಟು ಇದನ್ನು ಹೇಳ್ಬೋದು. ಸೊ ಈ ಥರ ಅಂತ ಪ್ರಶ್ನೆಗಳು ಇರೋದು ಗೈಸ್, ನಿಮಗೆ ಕ್ಯಾಲ್ಕುಲೇಟ್ ಮಾಡೋ ಅವಶ್ಯಕತೆ ಇರಲ್ಲ. ರೈಟ್, ಜಸ್ಟ್ ಪ್ರಶ್ನೆನ ಕರೆಕ್ಟಾಗಿ ಓದಿ ನಿಮಗೆ ಅರ್ಥ ಆಗುತ್ತೆ. ಓಕೆ, ನೆಕ್ಸ್ಟು, 2 ಪ್ಲೇಟ್ಸ್ ಆರ್ ಅಟ್ ಪೊಟೆನ್ಷಿಯಲ್ -10 ವೋಲ್ಟ್ ಆ್ಯಂಡ +30 ವೋಲ್ಟ್. ಇಫ್ ದ ಸೆಪರೇಷನ್ ಬಿಟ್ವೀನ್ ದ ಪ್ಲೇಟ್ಸ್ ಈಸ್ 2 ಸೆಂಟಿಮೀಟರ್, ದೆನ್ ಫೈಂಡ್ ದ ಎಲೆಕ್ಟ್ರಿಕ್ ಫೀಲ್ಡ್ ಬಿಟ್ವೀನ್ ದೆಮ್. ಸೊ ಇದು ಡೈರೆಕ್ಟಾಗಿ ಎಲೆಕ್ಟ್ರಿಕ್ ಫೀಲ್ಡ್ ಫೈಂಡ್ ಔಟ್ ಮಾಡುವಂಥ ಪ್ರಾಬ್ಲಮ್ ಇದೆ ಗೈಸ್. ಸೊ ಇದನ್ನು ಆಲ್ರೆಡಿ ನಾವು ಎಲೆಕ್ಟ್ರಾನಿಕ್ಸ್ ಒಂದು ಪ್ಲೇಲಿಸ್ಟಲ್ಲಿ ಕವರ್ ಮಾಡಿದ್ದೀವಿ. ಸೊ ಇದಕ್ಕೆ ಡೈರೆಕ್ಟ್ ನೀವು ಎಕ್ಸ್ಪ್ಲನೇಷನ್ ಬೇಕಂದರೆ ಪ್ಲೀಸ್ ಆ ವೀಡಿಯೋಸ್ನ ರೆಫರ್ ಮಾಡ್ಕೊಳ್ಳಿ. ಸೊ ಇದಕ್ಕೆ ಕರೆಕ್ಟ್ ಆಗಿರುವಂಥ ಆನ್ಸರ್ ಆಪ್ಷನ್ ಎ ಆಗುತ್ತೆ, ದಟ್ ಈಸ್ 2000 ವೋಲ್ಟ್ ಪರ್ ಮೀಟರ್ ಅಂತ. ಓಕೆ, ಸೊ ದಟ್ಸ್ ಆಲ್ ಅಬೌಟ್ ಟುಡೇಸ್ ಸೆಷನ್ ಗೈಸ್. ಐ ಹೋಪ್ ನಿಮ್ಮ ವೀಡಿಯೋ ಒಳ್ಳೆಯದನ್ಸಿದೆ. ವೀಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಶ್ವೇತಾ, ಇವತ್ತಿನ ವೀಡಿಯೋನ ನಿಮಗೆ ನೆನಪಿಸೋಣ, ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ ಗೈಸ್. ಥ್ಯಾಂಕ್ ಯು, ಥ್ಯಾಂಕ್ಸ್ ಫಾರ್ ವಾಚಿಂಗ್, ನಮಸ್ಕಾರ.